ಹಾಯ್, ನಾನು ಸುದೀಪ್ ಫ್ರಮ್ ಟೆಕ್ ಇನ್ ಕನ್ನಡ. ಇದು mAh ಅವ್ರದ್ದು 10,000 mAh ಕೆಪಾಸಿಟಿಯ ಪವರ್ ಬ್ಯಾಂಕ್. ತುಂಬ ತಿನ್ ಆಗಿದೆ, ಕಾಂಪ್ಯಾಕ್ಟ್ ಆಗಿದೆ ಅಲ್ವಾ. ಈ ಒಂದು ಪವರ್ ಬ್ಯಾಂಕಿಂದ ನಾವು ನಮ್ಮ ಸ್ಮಾರ್ಟ್ ಫೋನ್ನ 1ರಿಂದ 1.5 ಸಲ ಫುಲ್ ಚಾರ್ಜ್ ಮಾಡ್ಬೋದು. ಅಂದರೆ 5,000 mAh ಕೆಪಾಸಿಟಿಯ ಫೋನನ್ನು 1ರಿಂದ 1.5 ಸಲ ಫುಲ್ ಚಾರ್ಜ್ ಮಾಡ್ಬೋದು. ಕಾಂಪ್ಯಾಕ್ಟ್ ಆಗಿದೆ. ನಂತರ ಇದು mAh ಅವ್ರದ್ದು 20,000 mAh ಕೆಪಾಸಿಟಿಯ ಪವರ್ ಬ್ಯಾಂಕು. ಇದು ಫಾಸ್ಟ್ ಚಾರ್ಜಿಂಗನ್ನು ಕೂಡ ಹೊಂದಿರುವಂಥದ್ದು. ಈ ಸೈಜನ್ನು ನೀವು ಕಂಪೇರ್ ಮಾಡಿಕೊಂಡ್ರೆ ನೋಡ್ತಾ ಇದ್ದಾರೆ, ಡಬಲ್ ಇದೆ. ಇದು 10,000, ಇದು 20,000. ಡಬಲ್ ಸೈಜನ್ನು ಹೊಂದಿರುವಂಥದ್ದು. ಸ್ವಲ್ಪ ತಿಕ್ ಆಗಿದೆ ಇದು ಕಂಪೇರ್ ಮಾಡಿಕೊಂಡ್ರೆ. ನಂತರ ಇದು mAh ಅವ್ರದ್ದು 30,000 mAh ಕೆಪಾಸಿಟಿಯ ಪವರ್ ಬ್ಯಾಂಕು. ಕಂಪೇರ್ ಮಾಡಿಕೊಂಡ್ರೆ ಅದಕ್ಕಿಂತ ತಿಕ್ಕಾಗಿದೆ. ಸೊ ನೋಡ್ತಾ ಇದ್ದೀರಾ, ಇದು 30,000, ಇದು 20,000. ಸೊ 20,000 mAh ಕೆಪಾಸಿಟಿಯ ಪವರ್ ಬ್ಯಾಂಕು ನಮ್ಮ ಫೋನನ್ನು ಸುಮಾರು ಒಂದು 3 ಸಲ ಫುಲ್ ಚಾರ್ಜ್ ಮಾಡುತ್ತೆ. ನಂತರ ಈ ಒಂದು 30,000 mAh ಕೆಪಾಸಿಟಿಯ ಪವರ್ ಬ್ಯಾಂಕು ನಮ್ಮ ಫೋನನ್ನು 4ರಿಂದ 4.25 ಸಲ ಫುಲ್ ಚಾರ್ಜ್ ಮಾಡಬಲ್ಲಂಥ ಕೆಪಾಸಿಟಿಯನ್ನು ಹೊಂದಿರುವಂಥದ್ದು. ಇದು 30,000, ಎಷ್ಟು ದಪ್ಪ ಇದೆ ನೋಡಿ. ನಂತರ ಇದು 80,000 mAh ಕೆಪಾಸಿಟಿಯ ಪವರ್ ಬ್ಯಾಂಕು. ಲಿಟ್ರಲಿ ನೋಡ್ತಾ ಇದ್ರೆ ಸೈನ್ಸ್ ಕಂಪ್ಯಾರಿಸನ್ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ಇದು ಸೆಲ್ಮೇಟ್ ಅನ್ನೋ ಒಂದು ಕಂಪ್ನಿ, ನಮ್ಮ ಭಾರತದ ಕಂಪ್ನಿಯವರು ಮ್ಯಾನುಫ್ಯಾಕ್ಚರ್ ಮಾಡಿರುವಂಥ 80,000 mAh ಕೆಪಾಸಿಟಿಯ ಪವರ್ ಬ್ಯಾಂಕು. 80,000 ಆಗಿದ್ರೂ ಕೂಡ ಕೆಪಾಸಿಟಿ ಒಂದು ಲೆವೆಲಿಗೆ ತಿನ್ನಾಗೆ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ. ಈ ಒಂದು 30,000 mAh ಕೆಪಾಸಿಟಿಯ ಪವರ್ ಬ್ಯಾಂಕ್ ಕಂಪೇರ್ ಮಾಡಿಕೊಂಡ್ರೆ ಒಂದು ಲೆವೆಲಿಗೆ ತಿನ್ನಂತಾನೆ ಅನ್ಬೋದು. ಒಂದು ರೀತಿ ಇದಕ್ಕಿಂತ ಡಬಲ್ ಸೈಜ್ ಇದೆ, ಬಟ್ ಸ್ಟಿಲ್ ಕೆಪಾಸಿಟಿಯನ್ನು 80,000 mAh ಕೆಪಾಸಿಟಿ ಕೊಟ್ಟಿದ್ದಾರೆ. ನನಗೆ ಹೆವಿ ಇಂಪ್ರೆಸಿವ್ ಅಂತ ಅನ್ನಿಸ್ತು. ಈ ಒಂದು 80,000 mAh ಕೆಪಾಸಿಟಿಯ ಪವರ್ ಬ್ಯಾಂಕಿಂದ ನಮ್ಮ ಸ್ಮಾರ್ಟ್ ಫೋನನ್ನು ಲಿಟ್ರಲಿ 10ರಿಂದ 12 ಸಲ ಫುಲ್ ಚಾರ್ಜ್ ಮಾಡ್ಬೋದು. 10ರಿಂದ 12 ಸಲ ಅಂತ ಅಂದರೆ ನಾವಿದನ್ನು ಒಂದ್ಸಲ ಫುಲ್ ಚಾರ್ಜ್ ಮಾಡಿಬಿಟ್ಟು ಒಂದು 15 ದಿನ ಕಂಪ್ಲೀಟಾಗಿ ಇದ್ರಲ್ಲೇ ಚಾರ್ಜ್ ಮಾಡ್ಕೊಬೋದು. ಸೊ ಕ್ರೇಜಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನಿವತ್ತು ಈ ಒಂದು ಪವರ್ ಬ್ಯಾಂಕ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ಯೂಸ್ ಮಾಡಿ ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಪ್ರೈಸ್ ಎಷ್ಟಿದೆ, ಇದನ್ನು ಪರ್ಚೇಸ್ ಮಾಡ್ಬೋದಾ, ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಓಕೆ, ಗಮನಿಸ್ತಾ ಇದ್ರೆ ಒಂದು ಪವರ್ ಬ್ಯಾಂಕ್ನ ಬಾಕ್ಸ್ ನಿಮಗೆ ಈ ರೀತಿ ನೋಡಕ್ಕೆ ಸಿಗುತ್ತೆ. ಬಾಕ್ಸ್ನ ಕ್ವಾಲಿಟಿ ಸುಮಾರಾಗಿದೆ. ಈ ಬಾಕ್ಸ್ ಮೇಲ್ಗಡೆ ಇದರ ಬೆಲೆ ಸುಮಾರು 6,000 ಅಂತ ಬರೆದಿರುವಂಥದ್ದು. ಆದರೆ ಈ ಪವರ್ ಬ್ಯಾಂಕ್ನ ನೀವು ಫ್ಲಿಪ್ಕಾರ್ಟ್ನಲ್ಲಿ ಕೇವಲ 3,500 ರೂಪಾಯಿ ಪರ್ಚೇಸ್ ಮಾಡ್ಬೋದು. ಬೆಲೆ ನಂಗೆ ಅಷ್ಟಂಗೆ ಒಂದು ಲೆವೆಲಿಗೆ ಕಡಿಮೆ ಅಂತ ಅನ್ನಿಸ್ತು, ಆಯಿತಾ. ಯೂಶಲಿ 10,000 mAh ಕೆಪಾಸಿಟಿಯ ಪವರ್ ಬ್ಯಾಂಕ್ಗೆ 700ರಿಂದ 800 ರೂಪಾಯಿ ಆಗುತ್ತೆ. 20,000ಕ್ಕೆ ಸುಮಾರು 1,200, 1,300. 30,000 mAh ಕೆಪಾಸಿಟಿಗೆ ಹತ್ತಿರ 2,000 ರೂಪಾಯಿ ಆಗುತ್ತೆ, ಆಯಿತಾ. ಸೊ ಆ ಬೆಲೆಯನ್ನು ನಾವು ಕಂಪೇರ್ ಮಾಡೋದಕ್ಕೆ ಹೋದರೆ ಇದು ಅಂತ ಏನು ಜಾಸ್ತಿ ಇಲ್ಲ ಅಂತ ಅನ್ನಿಸ್ತು. 3,000ಕ್ಕೆ 3,500 ರೂಪಾಯಿ ನನಗೆ ಅನ್ನಿಸ್ದಂಗೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಜಸ್ಟ್ ನಾನು ಆ ಒಂದು ಕೆಪಾಸಿಟಿಯನ್ನು ಕಂಪೇರ್ ಮಾಡೋದಕ್ಕೆ ಹೋದರೆ, ಆಯಿತಾ. ಇನ್ನೂ ಹೆಂಗಿದೆ ಅಂತ ಗೊತ್ತಿಲ್ಲ, ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಬಾಕ್ಸನ್ನು ನೀವು ಓಪನ್ ಮಾಡಿದ್ರೆ ನಿಮಗೆ ಇದ್ರ ಒಳಗಡೆ ಒಂದು ಚಾರ್ಜಿಂಗ್ ಕೇಬಲ್ನ ಕೊಟ್ಟಿದ್ದಾರೆ. ತುಂಬ ಯುನೀಕ್ ಆಗಿರುವಂಥ ಚಾರ್ಜಿಂಗ್ ಕೇಬಲ್. ಇದರಲ್ಲಿ ಲೈಟ್ನಿಂಗ್ ಪೋರ್ಟ್ ಕೂಡ ಇದೆ, USB Type-C ಪೋರ್ಟ್ ಕೂಡ ಇದೆ, ಮತ್ತು ಮೈಕ್ರೋ USB ಪೋರ್ಟ್ ಕೂಡ ಇರುವಂಥದ್ದು. ನಿಮ್ಮ ಹತ್ರ ಐಫೋನ್ ಇದ್ರೂ ಅಷ್ಟೇ, ಮೈಕ್ರೋ USB ಪೋರ್ಟನ್ನು ಹೊಂದಿರುವಂಥ ಫೋನ್ ಇದ್ರೂ ಅಷ್ಟೇ, USB Type-C ಇದ್ರೂ ಅಷ್ಟೇ, ಎಲ್ಲದನ್ನು ಇದೊಂದೇ ಕೇಬಲಿಂದ ಚಾರ್ಜ್ ಮಾಡ್ಬೋದು. ಹೆವಿ ಇಂಪ್ರೆಸಿವ್ ಅಂತ ಅನ್ನಿಸ್ತು. ಏನಕ್ಕೆ ಎಲ್ಲರೂ ಈ ಥರ ಒಂದು ಕೇಬಲ್ನ ಕೊಡಲ್ಲ ಅಂತ ಗೊತ್ತಿಲ್ಲ ನನಗೆ. ಸೊ ಮಲ್ಟಿಪರ್ಪಸ್ಸು, ಹೆವಿ ಅಂದರೆ ಹೆವಿ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅದನ್ನು ಬಿಟ್ಟರೆ ಡೈರೆಕ್ಟಾಗಿ ನಮಗೆ ಒಂದು ಪವರ್ ಬ್ಯಾಂಕ್ ನೋಡೋಕ್ಕೆ ಸಿಗುತ್ತೆ. ಸೊ ದೊಡ್ಡದಾಗಿದೆ, ಹೇಳಿದ್ನಲ್ಲ ಆಗಲೇ, ಹೆವಿ ತಿಕ್ಕಾಗಿರುವಂಥದ್ದು. 1.3 kg ವೆಯ್ಟ್ ಇರುವಂಥದ್ದು ಈ ಒಂದು ಪವರ್ ಬ್ಯಾಂಕ್, 1.3 kg. ನಂತರ ಇದರೊಳಗಡೆ ಒಂದು ಯೂಸರ್ ಮ್ಯಾನ್ಯುಯಲ್ಲು, ಕ್ವಿಕ್ ಸ್ಟಾರ್ಟ್ ಗೈಡ್ ಎಲ್ಲ ಇದೆ. ವಾರಂಟಿ ಗೊತ್ತಿಲ್ಲ, ನಮ್ಮ ಇಂಡಿಯನ್ ಕಂಪ್ನಿ ಮೋಸ್ಟ್ಲಿ ವಾರಂಟಿ ನಾವು ಫ್ಲಿಪ್ಕಾರ್ಟ್ ಮುಖಾಂತರ, ಅಮೆಝಾನ್ ಮುಖಾಂತರ ಕ್ಲೈಮ್ ಮಾಡ್ಕೊಬೋದು ಅಂತ ಅನ್ಕೋತೀನಿ. ಬಟ್ ಇದರಲ್ಲಿ ಯಾವುದೇ ಒಂದು ಇದು ಕೊಟ್ಟಿಲ್ಲ, ಈ ಯಾವುದೇ ವಾರಂಟಿ, ಇಷ್ಟು ವರ್ಷ ವಾರಂಟಿ ಅಂತೆಲ್ಲೂ ಕೂಡ ಕೊಟ್ಟಿಲ್ಲ. ಸೊ ಫ್ಲಿಪ್ಕಾರ್ಟ್ ವೆಬ್ಸೈಟ್ನಲ್ಲಿ ಒಟ್ಟಿಗೆ 1 ವರ್ಷ ಅಂತ ಇದೆ. ಸೊ ಎಷ್ಟು ನಿಜ ಅಂತ ಗೊತ್ತಿಲ್ಲ. ಮತ್ತು ಫ್ಲಿಪ್ಕಾರ್ಟ್ ವೆಬ್ಸೈಟ್ನಲ್ಲಿ ಮತ್ತು ಈ ಬಾಕ್ಸ್ ಮೇಲೆಲ್ಲ 15 ವ್ಯಾಟ್ನ ಏನು ಕೆಪಾಸಿಟಿ, 15 ವ್ಯಾಟಲ್ಲಿ ಒಂದು ಫೋನನ್ನು ಚಾರ್ಜ್ ಮಾಡಬಲ್ಲಂಥ ಕೆಪಾಸಿಟಿಯನ್ನು ಹೊಂದಿದೆ ಅಂತ ಬಾಕ್ಸ್ ಮೇಲೆ ಮತ್ತು ಅವ್ರು ಫ್ಲಿಪ್ಕಾರ್ಟ್ನೆಲ್ಲ ಹಾಕ್ಕೊಂಡಿದ್ದಾರೆ. ಬಟ್ ನಂಗೆ ಅನ್ನಿಸ್ತಂಗೆ ಅಷ್ಟೊಂದು ಮಾಡುತ್ತೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ, ಆಯಿತಾ. ಸೊ ಇದು ಸುಮಾರು ಒಂದು 12 ವ್ಯಾಟಲ್ಲಿ ಚಾರ್ಜ್ ಮಾಡಬಲ್ಲಂಥ ಕೆಪಾಸಿಟಿಯನ್ನು ಹೊಂದಿರುವಂಥದ್ದು. ಫಾಸ್ಟ್ ಚಾರ್ಜಿಂಗ್ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಇದನ್ನು ನೀವು ಫುಲ್ ಚಾರ್ಜ್ ಮಾಡೋದಕ್ಕೆ ನಂಗೆ ಅನ್ನಿಸ್ತಂಗೆ ಸುಮಾರು ಒಂದು 20 ಗಂಟೆ, 18ರಿಂದ 20 ಗಂಟೆ ಟೈಮ್ ತೊಗೊಳುತ್ತೆ. ಸೊ ಅವ್ರು ಅಂತಾರೆ ಒಂದು 15 ಗಂಟೆ ಫುಲ್ ಚಾರ್ಜ್ ಆಗಿಬಿಡುತ್ತೆ ಅಂತ. ನಂಗೆ ಅನ್ನಿಸ್ತಂಗೆ ಹೆವಿ ಅಂದರೆ ಹೆವಿ ಟೈಮ್ ತೊಗೊಳುತ್ತೆ. ರಾತ್ರಿ ಫುಲ್ಲು ನೀವು ಒಂದಿನ ಫುಲ್ ಚಾರ್ಜ್ ಆಗಿಬಿಡಬೇಕು. ನಂತರ ಇವ್ರು ಹೇಳ್ದಂಗೆ ಹೌದು, ನಾನು ಚೆಕ್ ಮಾಡ್ದಂಗೆ ಸುಮಾರು 10ರಿಂದ 12 ಟೈಮು ನೀವು ಈ ಒಂದು ಪವರ್ ಬ್ಯಾಂಕ್ ಮುಖಾಂತರ ನಿಮ್ಮ ಫೋನನ್ನು ಚಾರ್ಜ್ ಮಾಡ್ಬೋದು. ಕ್ರೇಜಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಿಲ್ಡ್ ಕ್ವಾಲಿಟಿ ಸುಮಾರಾಗಿದೆ, ಬೆಸ್ಟ್ ಅಂತ ಅನ್ನಲ್ಲ ನಾನು.
ಮೇಲ್ಗಡೆ ನಿಮಗೆ ಗ್ಲಾಸಿ ಫಿನಿಶು ಕೊಡಬಾರ್ದಾಗಿತ್ತು, ಅವ್ರು ಮ್ಯಾಟ್ ಫಿನಿಶ್ ಕೊಡಬೇಕಾಗಿತ್ತು. ಗ್ಲಾಸ್ ಫಿನಿಶ್ ಸ್ಕ್ರಾಚ್ ಆಗೋ ಸಾಧ್ಯತೆ ಇದೆ, ಧೂಳು ಕೂತ್ರೆ ಕಾಣುತ್ತೆ, ಸ್ಮಡ್ಜಸ್ ಎತ್ತು ಕಾಣುತ್ತೆ. ಬಟ್ ಕ್ವಾಲಿಟಿ ವೈಸು ಬಿಲ್ಡ್ ವೈಸು ಅಂಥ ಕೆಡ್ತಾಗಿದೆ ಅಂತ ನೋಡಲ್ಲ, ಅಷ್ಟೊಂದು ಚೆನ್ನಾಗಿದೆ ಅಂತ ನೋಡಲ್ಲ, ಪರವಾಗಿಲ್ಲ ಒಂದು ಲೆವೆಲ್ಗೆ. ನಿಮಗೆ ಇದರಲ್ಲಿ ಒಂದು ಟಾರ್ಚನ್ನು ಕೂಡ ಕೊಟ್ಟಿದ್ದಾರೆ, ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಪವರ್ ಬಟನ್ನ ಇಲ್ಲಿ ಟಾರ್ಚ್ ಆನ್ ಆಗುತ್ತೆ. ಅಷ್ಟೊಂದು ಪವರ್ಫುಲ್ ಟಾರ್ಚ್ ಅಲ್ಲ, ಬಟ್ ಸ್ಟಿಲ್ ಕತ್ಲಲ್ಲಿ ಒಂದು ಲೆವೆಲಿಗೆ ಕಾಣುತ್ತೆ. ಸೊ ಇನ್ನೊಂದು ಇಂಪ್ರೆಸಿವ್ ವಿಷಯ ಅಂತ ಅನ್ನಿಸ್ತು, ನಿಮಗೆ ಒಂದು ಟ್ಯಾಗನ್ನು ಕೂಡ ಕೊಟ್ಟಿದ್ದಾರೆ ಇಟ್ಕೊಳ್ಳೋದಕ್ಕೆ, ಹೆವಿ ಭಾರ ಇರೋದ್ರಿಂದ. ಮತ್ತು ಈ ಪವರ್ ಬ್ಯಾಂಕಲ್ಲಿ ಒಂದು ಸಣ್ಣ ಡಿಸ್ಪ್ಲೇ ಕೂಡ ಇದೆ. ಆ ಡಿಸ್ಪ್ಲೇ ಮುಖಾಂತರ ನಾವು ಈ ಪವರ್ ಬ್ಯಾಂಕಲ್ಲಿ ಎಷ್ಟು ಚಾರ್ಜ್ ಇದೆ ಅಂತ ನೋಡ್ಕೊಬೋದು. ಪವರ್ ಬಟನ್ನ ಪ್ರೆಸ್ ಮಾಡಿದ ತಕ್ಷಣ ಆ ಡಿಸ್ಪ್ಲೇ ಆನ್ ಆಗುತ್ತೆ, ನಮಗೆ ಎಷ್ಟು ಕೆಪಾಸಿಟಿ ಬಾಕಿ ಇದೆ ಅಂತ ತೋರಿಸುತ್ತೆ. ಒಂದು ಒಳ್ಳೆ ವಿಷಯ. ಇನ್ನು ಪೋರ್ಟ್ಗಳ ಬಗ್ಗೆ ಮಾತನಾಡಬೇಕಂತ ಅಂದರೆ, ಈ ಪವರ್ ಬ್ಯಾಂಕಲ್ಲಿ 4 USB Type A ಔಟ್ಪುಟ್ ಪೋರ್ಟ್ ಇರುವಂಥದ್ದು. ನೀವು ನಿಮ್ಮ ಫೋನನ್ನು ಈ ಒಂದು USB Type A ಪೋರ್ಟಿಂದನೇ ಚಾರ್ಜ್ ಮಾಡಬೇಕು. ಇನ್ ಕೇಸ್ ನಿಮ್ಮ ಹತ್ರ USB Type C ಇಂದ Type C ಪೋರ್ಟ್ ಇದೆ ಅಂತಂದರೆ ಕೆಲಸವನ್ನು ಮಾಡೋದಿಲ್ಲ. Type A ಇಂದ Type C ಅಥವಾ Type A ಇಂದ ಮೈಕ್ರೋ USB, Type A ಇಂದ ನೀವು ಬೇಕಾದ್ರೆ ಲೈಟ್ನಿಂಗಿಂದ ಚಾರ್ಜ್ ಮಾಡ್ಕೊಬೋದು. ಈ 4 ಪೋರ್ಟ್ಗಳಿಂದ ಬೇಕಾದ್ರೂ ಸೈಮಲ್ಟೇನಿಯಸ್ ಆಗಿ 4 ಫೋನನ್ನು ಒಟ್ಟಿಗೆ ಚಾರ್ಜ್ ಬೇಕಾದರೂ ಮಾಡ್ಕೊಬೋದು. ಒಟ್ಟಿಗೆ ಚಾರ್ಜ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಚಾರ್ಜಿಂಗ್ ಸ್ಪೀಡ್ ಎಲ್ಲದರಲ್ಲೂ ಸ್ವಲ್ಪ ಕಡಿಮೆ ಆಗುತ್ತೆ, ನಾನು ಚೆಕ್ ಮಾಡ್ದಂಗೆ. ಸೊ ಎಲ್ಲದರಲ್ಲೂ ಒಟ್ಟಿಗೆ 15 ಅಥವಾ 12 ವ್ಯಾಟನ್ನು ನಿಮಗೆ ನೀಡುವುದಿಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ ನಾನು ಟ್ರೈ ಮಾಡ್ದಂಗೆ. ಇನ್ನು ಈ ಪವರ್ ಬ್ಯಾಂಕನ್ನು ನೀವು ಮಲ್ಟಿಪಲ್ ರೀತಿಯಲ್ಲಿ ಚಾರ್ಜ್ ಮಾಡ್ಬೋದು. 3 ಪೋರ್ಟ್ ಇದೆ ಚಾರ್ಜ್ ಮಾಡೋದಕ್ಕೆ. ನೀವು Type C ಅನ್ನು ಬೇಕಾದರೂ ಯೂಸ್ ಮಾಡ್ಬೋದು ಚಾರ್ಜ್ ಮಾಡೋದಕ್ಕೆ, ಮೈಕ್ರೋ USB ಅನ್ನು ಬೇಕಾದರೂ ಯೂಸ್ ಮಾಡ್ಬೋದು, ಅಥವಾ ಲೈಟ್ನಿಂಗ್ ಕೇಬಲ್ ಇದ್ದರೆ ಅದ್ರ ಮುಖಾಂತರ ಬೇಕಾದ್ರೆ ಚಾರ್ಜನ್ನು ಮಾಡ್ಬೋದು. ಸೊ ಎಲ್ಲದನ್ನೂ ಕೊಟ್ಟಿದ್ದಾರೆ, ಮಾಡೋ ಕೆಲಸ ಒಂದು ಕೊಟ್ಟಿದ್ರೆ ಸಾಕಾಗಿತ್ತು ನಂಗೆ ಅನ್ನಿಸ್ತಂಗೆ. ಸೊ ಇದಿಷ್ಟು ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ನಂಗೆ ಅನ್ನಿಸ್ತಂಗೆ ಪರವಾಗಿಲ್ಲ, ಸುಮಾರಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಹಾಗಾದರೆ ಕೇಳ್ಬೋದು ಈ ಪವರ್ ಬ್ಯಾಂಕನ್ನು ಪರ್ಚೇಸ್ ಮಾಡ್ಬೋದಾ ಅಂತ. ಸೊ ನಂಗೆ ಅನ್ನಿಸ್ತಂಗೆ ಇದರ ಆ್ಯಕ್ಚುಯಲ್ ಕೆಪಾಸಿಟಿ ಎಷ್ಟು ಅಂತ ನಮಗೆ ಗೊತ್ತಾಗಲ್ಲ. ಇದರೊಳಗೆ ಎಷ್ಟು ಬ್ಯಾಟ್ರಿ ಹಾಕಿದರೆ ನಾವು ಇದನ್ನು ಹೊಡೆದ್ಬಿಟ್ಟೆ ನೋಡಬೇಕು. ಸೊ ಹೊಡೆದ್ರೂ ಕೂಡ ಅದ್ರ ಒಳಗಡೆ ಅವ್ರು ಹಾಕಿರುವಂಥ ಬ್ಯಾಟ್ರಿ ಮೇಲೆ ಕೆಪಾಸಿಟಿ ಬರೆದಿದ್ರೆ ನಮಗೆ ಗೊತ್ತಾಗುತ್ತೆ ಇಷ್ಟೇ ಅಂತ. ಬಟ್ ಗೊತ್ತಿಲ್ಲ 80,000 mAh ಕೆಪಾಸಿಟಿ ಇದೆಯಾ ಅಥವಾ ಅದಕ್ಕಿಂತ ಕಡಿಮೆ ಇದೆಯಾ ಅಂತ. ಇದು ನಮ್ಮ ದೇಶದ ಕಂಪನಿ, ನಮ್ಮ ಭಾರತದಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿರುವಂಥದ್ದು. ಸೊ ನಂಬೋಣ ಇದು 80,000 mAh ಕೆಪಾಸಿಟಿ ಬ್ಯಾಟ್ರಿ ಅಂತ. ಮತ್ತು ನಾನು ಚೆಕ್ ಮಾಡಿದಂಗೆ ಹೌದು, ಇದನ್ನು ನಾವು ಆರಾಮಾಗಿ 10ರಿಂದ 12 ಸಲ ಕಂಪ್ಲೀಟಾಗಿ ಚಾರ್ಜ್ ಮಾಡ್ಬೋದು. ಇದು ಪೋರ್ಟಬಲ್ ಆಗೋದಿಲ್ಲ ನಂಗೆ ಅನ್ನಿಸ್ತಂಗೆ, ಆಯಿತಾ. ಸೊ ಹೆವಿ ಇದೆ. ಸೊ ನೀವು ಟ್ರಕ್ಕಿಂಗ್ ಅಥವಾ ಎಲ್ಲ ಹೊರಗಡೆ ಹೋಗ್ತಾ ಇದ್ದೀರಾ ತುಂಬ ಜಾಸ್ತಿ ದಿನ, ಸೊ ಆ ಟೈಮಲ್ಲಿ ನಮಗೆ ಚಾರ್ಜ್ ಮಾಡೋಕ್ಕೆ ಪ್ಲಗ್ ಸಿಗುತ್ತೆ ಅಂತ ಗೊತ್ತಿಲ್ಲ. ಸೊ ಆ ಟೈಮಲ್ಲಿ ನಾವು ಇದನ್ನು ತೊಗೊಂಡೋಗಿ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಪೋರ್ಟಬಲ್ ಅಂತೂ ಆಗೋದಿಲ್ಲ ಇದು, ಆಯಿತಾ. ನಾವು ಜೇಬಲ್ಲಿ ಇಟ್ಕೊಂಡು ಹೋಗೋಕ್ಕಾಗಲ್ಲ, ಬ್ಯಾಗಲ್ಲಿ ಹೆವಿ ದಪ್ಪ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬೋದು. ನಾವು ಇದರಲ್ಲಿ ಲ್ಯಾಪ್ಟಾಪನ್ನು ಚಾರ್ಜ್ ಮಾಡೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಫಾಸ್ಟ್ ಚಾರ್ಜಿಂಗ್ ಇಲ್ಲ. ನಮ್ಮ ಫೋನನ್ನು ಅಥವಾ ನಾವು TWS ನೆಕ್ ಬ್ಯಾಂಡ್ಗಳನ್ನು, ವಾಚನ್ನು ಚಾರ್ಜ್ ಮಾಡೋದಕ್ಕೆ ಸರಿ ಅಂತ ನನಗೆ ಅನ್ನಿಸ್ತಾ ಇರುವಂಥದ್ದು. ಒಟ್ಟಿಗೆ ಇದರ ಬೆಲೆ ರೀಸನಬಲ್ ಅಂತ ಅನ್ನಿಸ್ತದೆ. 3,500 ನಂಗೆ ಅನ್ನಿಸ್ತಂಗೆ ಅಂಥ ಹೆವಿ ಜಾಸ್ತಿ ಏನೂ ಅಲ್ಲ ಅಂತ ಅನ್ನಿಸ್ತು ನನಗೆ. ನಮ್ಮ ಭಾರತದ ಕಂಪನಿ ರಿವ್ಯೂ ನಾನು ಚೆಕ್ ಮಾಡ್ದಂಗೆ ಸುಮಾರು ಒಂದು 2,000 ಫ್ಲಿಪ್ಕಾರ್ಟಲ್ಲಿ ಒಂದು 2,000 ಜನ ರಿವ್ಯೂ ಕೊಟ್ಟಿದ್ದಾರೆ. 3.7 ರೇಟಿಂಗನ್ನು ಹೊಂದಿರುವಂಥ ಪ್ರಾಡಕ್ಟ್ ಇದಾಗಿದೆ. ನೋಡಿ, ಇನ್ ಕೇಸ್ ನೀವು ಪರ್ಚೇಸ್ ಮಾಡಬೇಕು ಅಂತ ನಿಮ್ಮ ಓನ್ ರಿಸ್ಕಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ನನಗೇನೋ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ನನ್ನ ಒಪಿನಿಯನ್ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಸೊ ಉಳಿದಿದ್ದು ನಿಮಗೆ ಬಿಟ್ಟಿದ್ದು, ಪರ್ಚೇಸ್ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬೇಕಾದ್ರೆ ನಾನು ಲಿಂಕ್ ಕೊಡ್ತೀನಿ. ಐ ಹೋಪ್ ನಿಮಗೆ ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿತ್ತು, ಕೆಲವೊಂದು ಹೊಸ ವಿಷಯ ಈ ಪ್ರಾಡಕ್ಟ್ ಬಗ್ಗೆ ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳು ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವೀಡಿಯೋದಲ್ಲಿ.